But if I lay down and I play dead and I stay dead, baby you'll get sick of being the monster out of my head, under my bed. Think you're something out of my nightmares. ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಅನ್ಬಾಕ್ಸ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾವು ನಮ್ಮ ಏರಿಯಾದಲ್ಲೇ ಇದ್ದೀವಿ, ಕುಮಾರಸ್ವಾಮಿ ಲೇಔಟಲ್ಲಿ. ಸೊ ಎಫ್ ಬಸ್ ಸ್ಟಾಪು, ವಾಟರ್ ಟ್ಯಾಂಕ್ ಹತ್ರ. ಸೊ ಇನ್ನೂ ಎಕ್ಸಾಕ್ಟಾಗಿ ಹೇಳ್ಬೇಕಂದ್ರೆ ನಾವು ರೀಸೆಂಟಾಗಿ ಒಂದು ವೀಡಿಯೋ ಮಾಡಿದ್ವಿ ಇಲ್ಲಿ ಫಿಶ್ ತವಾ ಫ್ರೈ, ವೀರನ್ ಫಿಶ್ ತವಾ ಫ್ರೈ ಅಂತ. ಸೊ ಇವಾಗ ಸ್ವಲ್ಪ ಲ್ಯಾಂಡ್ ಮಾರ್ಕ್ ಆಗ್ಬಿಟ್ಟಿದೆ ಈ ಏರಿಯಾಗೆ ಅವ್ರದ್ದು. ಸೊ ಅವ್ರ ಪಕ್ಕನೇ ರೈಟ್ ಸೈಡ್ಗೆ ಒಂದು ಬಾರ್ಬಿಕ್ಯೂ ಪಾಯಿಂಟ್ ಇದೆ, K2K ಚಿಕನ್ ಬಾರ್ಬಿಕ್ಯೂ ಸೆಂಟರ್ ಅಂತ. ಸೊ ಹಿಂದೆ ಕಾಣಿಸ್ತಾ ಇರ್ಬೋದು. ಸೊ ಟೆಂಟ್ ಹಾಕ್ಕೊಂಡಿರ್ತಾರೆ. ಸೊ ಇಲ್ಲಿ ಚಿಕನ್ ಬಾರ್ಬಿಕ್ಯೂ ಜೊತೆಗೆ ಡಕ್ಕು ಮತ್ತು ರ್ಯಾಬಿಟ್ಟು ಈ ಥರ ಎಕ್ಸಾಟಿಕ್ ಮೀಟ್ಸ್ ಎಲ್ಲ ಸಿಗುತ್ತೆ. ಸೊ ನಾನು ಒಂದು 2 ಸಲ ಟ್ರೈ ಮಾಡಿದ್ದೀನಿ, ಇಷ್ಟ ಆಗಿತ್ತು. ಅದಕ್ಕೋಸ್ಕರ ಅವ್ರನ್ನ ಕೇಳಿಕೊಂಡು ಪರ್ಮಿಷನ್ ತೊಗೊಂಡು ವೀಡಿಯೋ ಮಾಡೋದಕ್ಕೋಸ್ಕರ ಬಂದಿದ್ದೀನಿ. ತುಂಬ ಲೇಟ್ ಮಾಡಿದ್ರೆ ಹೋಗ್ಬಿಟ್ಟು ಅವ್ರನ್ನ ಮಾತಾಡಿಸ್ಬಿಟ್ಟು ಆಮೇಲೆ ಬಿಸಿ ಬಿಸಿಯಾಗಿ ತಿನ್ನೋಣ. ಇನ್ನೂ ಇವಾಗ ರೆಡಿ ಮಾಡ್ಕೊತಾ ಇದ್ದಾರೆ ಎಲ್ಲನೂ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಲು ಮತ್ತು ಇವತ್ತಿನ ವೀಡಿಯೋ ಸ್ಪಾನ್ಸರ್ ಬಂದುಬಿಟ್ಟು ಸ್ವಸ್ತಿಕ್ಸ್ ಮಸಾಲ. ಸೊ ಸ್ವಸ್ತಿಕ್ಸ್ ಮಸಾಲ ಒನ್ ಆಫ್ ದ ಲೀಡಿಂಗ್ ಮಸಾಲ ಬ್ರ್ಯಾಂಡು ಸೌತ್ ಇಂಡಿಯಾಗೆ ಮತ್ತು ಎಲ್ಲರ ಫೇವ್ರೆಟ್ ಬ್ರ್ಯಾಂಡ್ ಕೂಡ. ಸೊ ನೀವು ಇನ್ನೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ಸೊ ಈಗ ಹೋಗ್ಬಿಡೋಣ ಬನ್ನಿ. I've been driving this train, years in this lane, there's no stopping this flame. Cause I came to the game and I changed it to play how I like, rearranged it to my own domain. Yeah, I got what it takes, made lots of mistakes, taking shots, skipping breaks, feeling lost, feeling great, popping off, singing straight, never stopped, never changed. All the squad here to play and I've got something to say, yeah. I work hard each and every day, I get lost in the words I say. I don't push pause, no I push play. I won't stop till I make a change. I withdraw on the things I make. I turn flaws into flawless traits. I build tall, never capped in space. I won't stop till I hear him say, oh, oh, la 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 la, la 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 la, oh, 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 la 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 la, la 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 la. 6 a.m. and I'm up again. I got tired eyes, need a cup of blend. That's right, in the AM that's my only friend. No light, just the sun coming up on the horizon. I lose track of time, yeah, I move fast and climb a new class divine. Yeah, true passion shines and I'm through passing time. I choose stacking dimes, you snooze half the time while I move passing by. I work hard each and every day, I get lost in the words I say. ಸೊ ನಮ್ಮ ಜೊತೆ ಓನರ್ಸ್ ಇದ್ದಾರೆ ಇಬ್ಬರು, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ. ನಮಸ್ಕಾರ. ನಿಮ್ಮ ಹೆಸರು? ಕಿರಣ್. ನಿಮ್ಮ ಹೆಸರು? ಕಿರಣ್ ಸರ್. ಓ, ಇಬ್ಬರು ಕಿರಣಾ? ಓ, ಅದಾ K2K. ಸೂಪರ್. ಮತ್ತು ನಿಮ್ಮ K2K ಬಗ್ಗೆ ತಿಳಿಸ್ಕೊಡಿ. ಯಾವಾಗ ಶುರು ಮಾಡಿದ್ದು ಮತ್ತು ಏನಕ್ಕೆ ಶುರು ಮಾಡಬೇಕು ಅಂತ ಅನಿಸ್ತು? ಫ್ರೆಂಡ್ಸಾ ಇಬ್ಬರು ಇಲ್ಲ ಬ್ರದರ್ಸಾ ಏನು? ಫಸ್ಟು K2K ಅಂತಂದ್ರೇ ಕಿರಣ್ ಆ್ಯಂಡ್ ಕಿರಣ್ ಅಂತ ಇಬ್ಬರು ಕ್ಲೋಸ್ ಫ್ರೆಂಡ್ಸು. ಏನಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅಂತಂದರೆ ಕೋವಿಡ್ ಟೈಮಲ್ಲಿ ನಾವು ಸ್ಟಾರ್ಟ್ ಮಾಡಿ 1.5 years ಆಯಿತು. ಕೋವಿಡ್ ಟೈಮಲ್ಲಿ ಲಾಕ್ಡೌನಲ್ಲಿ ಕಂಪ್ನಿಗಳಲ್ಲಿ ತುಂಬ ಪ್ರಾಬ್ಲಮ್ ಆಗ್ತಿದ್ದ ಕಾರಣ ನಾವೊಬ್ಬ ಟ್ರಾವೆಲರ್ ಆಗಿದ್ರು, ಇಬ್ಬರು ರೈಡರ್ಸ್, ಬೈಕ್ ರೈಡರ್ಸು. ತುಂಬ ಕಡೆ ಇದೇ ಥರ ಟೇಸ್ಟ್ ಮಾಡಿಕೊಂಡು ಎಲ್ಲ ಡಿಫ್ರೆಂಟಾಗಿ ಎಲ್ಲೋ ಇಷ್ಟ ಆಗ್ತಿರಲಿಲ್ಲ. ನಾವು ಲಾಕ್ಡೌನಲ್ಲಿ ಈ ಸಿಚುವೇಶನ್ ಬರುತ್ತೆ ಅಂದ್ಕೊಂಡಿರಲಿಲ್ಲ. ಆ ಲಾಕ್ಡೌನಲ್ಲಿ ಸ್ಯಾಲ್ರಿ ಆ ಥರ ಕೊಡ್ತಿರಲಿಲ್ಲ ಅಂದಾಗ ಆಫೀಸ್ ಬಿಟ್ಟು ಆಮೇಲೆ ಐಡಿಯಾ ಸ್ಟಾರ್ಟ್ ಮಾಡಿದ್ದು. ತುಂಬ ಥರ ವೆರೈಟಿಗಳು ಟ್ರೈ ಮಾಡಿ ಇದು ಒಂದೇನೋ ಗುಡ್ ಅನಿಸ್ತು, ಅವಾಗ ಇದನ್ನು ಸ್ಟಾರ್ಟ್ ಮಾಡಿದ್ದು. ಓಕೆ. ಅಂದರೆ ನಿಮಗೆ ಮುಂಚೆಯಿಂದ ಇದು ಅಡುಗೆಲೆಲ್ಲ ಇಂಟ್ರೆಸ್ಟ್ ಇತ್ತಾ ಮಾಡೋದು ಎಲ್ಲ? ಬರೀ ಬೇರೆ ಕಡೆ ತಿಂದು ಅಭ್ಯಾಸ ಆಯ್ತಾ? ಅಭ್ಯಾಸ ಇತ್ತು, ನಂಗೆ ಸ್ವಲ್ಪ ಅಭ್ಯಾಸ ಇದ್ದಿಲ್ಲ, ಇವನು ಕುಕಿಂಗ್ ಅಭ್ಯಾಸ ಇತ್ತು. ಓಕೆ. ಅಂದರೆ ಇಲ್ಲಿ ರೆಸಿಪಿ ಎಲ್ಲ ಇವ್ರದೇನಾ? ರೆಸಿಪಿ ಇಬ್ಬರದು ರೆಸಿಪಿ. ನಾನು ರೆಸಿಪಿ ಮಾಡಿದೆ, ಟೇಸ್ಟ್ ಚೆನ್ನಾಗಿತ್ತು ಅಂತ ಅದೇ ಮೇಂಟೈನ್ ಮಾಡ್ಕೊಂಡು ಬಂದ್ವಿ. ಹೋಮ್ ಇಂಗ್ರೀಡಿಯೆಂಟ್ ಆಗ್ತದೆ. ಅಂದರೆ ಈ ಥರ ಕಲರ್ ಎಲ್ಲ ಯೂಸ್ ಮಾಡ್ತೀರಾ ಇಲ್ವಾ? ಕಲರ್ ಯಾವ್ದು ಯೂಸ್ ಮಾಡಲ್ಲ, ಟೇಸ್ಟಿಂಗ್ ಪೌಡರ್ ಯಾವ್ದು ಯೂಸ್ ಮಾಡಲ್ಲ, ಎಲ್ಲ ಹೋಮ್ ಇಂಗ್ರೀಡಿಯೆಂಟ್ ಇರುತ್ತೆ. ಅಂದರೆ ಮ್ಯಾರಿನೇಟ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಮಾಡ್ತಾ ಇರೋದು ಒಂದು 4 hours ಮ್ಯಾರಿನೇಟ್ ಬರುತ್ತೆ. ಅದು ಮಸಾಲ ಜೊತೆಗೆ ಒಂದು 3 ವೇರಿಯಂಟ್, 1 hourಗೂ ಒಂದೊಂದು ಥರ ಮಸಾಲ ಚೇಂಜ್ ಆಗುತ್ತೆ. ಹಂಗೆ ಮಾಡಿ ಒಂದು ಇದು ಮಾಡ್ತಿರೋದು.
ಆಮೇಲೆ ಇಲ್ಲಿ ಏನೇನು ಸಿಗುತ್ತೆ ಅಂದರೆ ಬಾರ್ಬಿಕ್ಯೂನಲ್ಲಿ? ಬಾರ್ಬಿಕ್ಯೂ ಮೇನ್ ಚಿಕನ್ ಸಿಗುತ್ತೆ ಮೇನಾಗಿ. ಅದರಲ್ಲಿ ಸೀ ಫುಡ್ ಸೀಸನ್ ತಕ್ಕಂಗೆ ಅರೌಂಡ್ ಇವಾಗ ಜನವರಿ ಫೆಬ್ರವರಿ ಗಂಟೆ ಸೀ ಫುಡ್ ಆಗ್ತಿದ್ದು. ಅದಾದಮೇಲೆ ಸಮ್ಮರ್ ಸೀಸನ್ ಸ್ಟಾರ್ಟ್ ಆದಾಗಿಂದ ಸೀ ಫುಡ್ ಇದು ಮಾಡಿದ್ದು. ಬೇರೆ ಜಸ್ಟ್ ಚಿಕನ್ ಮಾತ್ರ ಓಡಿಸ್ತಿದ್ವಿ. ಚಿಕನ್ ಮತ್ತು ವೆಜಿಟೇಬಲ್ಸ್ ಸಿಗುತ್ತೆ. ಗುರುವಾರ ಮಾತ್ರ ವೆಜಿಟೇರಿಯನ್ ಸಿಗುತ್ತೆ. ಆ್ಯಂಡ್ ಅದು ಬಿಟ್ಟರೆ ಇವಾಗ ಸೀ ಫುಡ್ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಸೀಸನ್ ಸ್ವಲ್ಪ ಸ್ಟಾರ್ಟ್ ಆಗ್ತಿದೆ. ಅದ್ರ ಅಂದರೆ ಟೂನಾ ಫಿಶ್ ಸಿಗುತ್ತೆ, ಮತ್ತು ಪ್ರಾನ್ಸ್ ಸಿಗುತ್ತೆ, ಕ್ರ್ಯಾಬ್ ಸಿಗುತ್ತೆ. ಓಕೆ, ಸೀಸನಲ್ಲಿ. ಅದು ಬಿಟ್ಟರೆ ಆಮೇಲೆ ಚಿಕನ್ ಸಿಗುತ್ತೆ. ಇದು ಈ ಥರ ಡಕ್ಕು, ರ್ಯಾಬಿಟ್ಟು ಅಂದರೆ ಅದು ಆರ್ಡ್ರ್ ಕೊಟ್ಟರೆ ಮಾತ್ರ ಮಾಡ್ಕೊಡ್ತೀವಿ. ಮತ್ತು ಅಲ್ಲಿ ನಮಗೆ ಅವೈಲಬಿಲಿಟಿ ಮಾರ್ಕೆಟಲ್ಲಿ ಅವೈಲಬಿಲಿಟಿ ಇತ್ತು ಅಂದರೆ ಮಾಡ್ಕೊಡ್ತೀವಿ. ಅಂದರೆ ನಂಬರ್ ತೊಗೊಂಡು ನೀವು ಪ್ರಿವಿಯಸ್ ಕೇಳ್ಕೊಂಡು ಬಂದರೆ ಒಳ್ಳೆಯದು. ಸರಿ, ಆಮೇಲೆ ಟೈಮಿಂಗ್ಸ್ ಎಲ್ಲ ಹೇಳಿ ಯಾವ ಥರ? ಅಂದರೆ 6 o'clock ಸರ್ವಿಸ್ ಸ್ಟಾರ್ಟ್ ಆಗುತ್ತೆ. ಸ್ಟಿಲ್ 10 o'clock 10:30 ಗಂಟೆ ಇರ್ತೀವಿ. ಮಂಡೇ ಹಾಲಿಡೇ ಇರುತ್ತೆ. ಸೊ ಮಂಡೇಸ್ ಹಾಲಿಡೇ. ಓಕೆ, ಸೂಪರ್. ಸೊ ಇಲ್ಲಿ ಎಷ್ಟು ವೆರೈಟೀಸ್ ಇರುತ್ತೆ ಚಿಕನಲ್ಲಿ ಅಂದರೆ ಮಸಾಲೆ ಇರ್ಬೋದು? ನಾನು ಗ್ರೀನು ರೆಡ್ಡು ನೋಡಿದೆ ಅಲ್ಲಿ. ಮಲೈ ಟಿಕ್ಕಾ ಸಿಗುತ್ತೆ, ಗ್ರೀನ್ ಹರಿಯಾಲಿ ಸಿಗುತ್ತೆ, ರೆಡ್ ಚಿಲ್ಲಿ ಸಿಗುತ್ತೆ. ಅದು ವೆರೈಟೀಸ್ ಸಿಗುತ್ತೆ. ಅದರಲ್ಲಿ ಫ್ಲೇವರ್ 3 ಫ್ಲೇವರ್ ಸಿಗುತ್ತೆ. ಅದರಲ್ಲಿ ವೆರೈಟೀಸ್ ತುಂಬ ಸಿಗುತ್ತೆ ನಿಮಗೆ. ಎಕ್ಸಾಂಪಲ್ ಅಂದರೆ ನಾರ್ಮಲ್ ಸ್ಟಿಕ್ ಇರ್ಬೋದು, ನಾರ್ಮಲ್ ಸ್ಟಿಕ್ಕು ಮತ್ತು ಲೆಗ್ ಪೀಸು, ಲಾಲಿಪಾಪು, ತೈ ಪೀಸು, ಬೋನ್ಲೆಸ್ಸು, ಅದರ ಬೋನು ಎಲ್ಲ ವೆರೈಟೀಸ್ ಸಿಗುತ್ತೆ. ಓಕೆ, ಸರಿ, ನಾವು ಕೂಡ ಟ್ರೈ ಮಾಡ್ತೀವಿ. ಥ್ಯಾಂಕ್ ಯು. ಥ್ಯಾಂಕ್ ಯು ಸರ್. ಫಸ್ಟ್ ಆರ್ಡರ್ ತೊಗೊಂಡಿದ್ದೀವಿ. ಇಲ್ಲಿ 3 ಮಸಾಲ ವೆರೈಟೀಸ್ ಬರುತ್ತೆ. ಒಂದು ಕೆಂಪು ಮಸಾಲ ಬಂದು ರೆಡ್ ಚಿಲ್ಲಿದು, ಆಮೇಲೆ ಇನ್ನೊಂದು ಗ್ರೀನ್ ಚಿಲ್ಲಿದು ಹರಿಯಾಲಿ, ಮತ್ತು ಇನ್ನೊಂದು ಬಂದು ಮಲೈ ಟಿಕ್ಕಾ. ಸೊ ನಾವು ಆ ಕೆಂಪುದು ರೆಡ್ ಚಿಲ್ಲಿದು ಅಥವಾ ಚಿಕನ್ ಟಿಕ್ಕಾ ತೊಗೊಂಡಿದ್ದೀವಿ. ಸೊ ಟೇಸ್ಟ್ ಮಾಡೋಣ. ವೆದರ್ ಸಖತ್ತಾಗಿ ಸೆಟ್ ಆಯಿತು. ಮಳೆ ಬಂದು ನಿಂತಿದೆ. ಅದು ಕೈಯಲ್ಲಿ ಬಿಸಿ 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 ಬಾರ್ಬೆಕ್ಯೂ ಸುಡ್ತಾನೇ ಇಲ್ಲ. ಆಹಾ, ಎಷ್ಟು ಬಿಸಿ ಬಿಸಿ ತಿಂತಾಯಿದ್ದೀನಿ, ಆದರೂ ಅಷ್ಟೊಂದು ಸುಡ್ತಾನೇ ಇಲ್ಲ. ಅಷ್ಟು ಚಳಿ ಇದೆ ಇಲ್ಲಿ, ಒಳ್ಳೆ ಕ್ಲೈಮೇಟು. ಅದ್ಭುತ, ಖಾರವಾಗಿದೆ, ಮಸಾಲ ಭರಿತವಾಗಿದೆ. ಇದು ಬಂದು ರೆಡ್ ಚಿಲ್ಲಿ ಯೂಸ್ ಮಾಡ್ತಾರೆ. ಆಮೇಲೆ ಮೇಲ್ಗಡೆ ಅದು ಬ್ಯಾಟ್ರಲ್ಲಿ ಮಸಾಲೆ ಕಚ್ಕೊಂಡಿರ್ತಾರಲ್ಲ, ಅದರಲ್ಲಿ ಕಸೂರಿ ಮೇಥಿ ಕೂಡ ಹಾಕಿರ್ತಾರೆ. ಅದು ಮೇಲ್ಗಡೆ ಸಿಗುತ್ತೆ. ಚಿಕನ್ ಮಾತ್ರ ಸಾಕಾದ ಬಂದಿದೆ. ಅದ್ಭುತ. ಆಮೇಲೆ ಡಿಪ್ ಬಂದುಬಿಟ್ಟು ಮಿಂಟ್ ಚಟ್ನಿ ಕೊಟ್ಟಿರ್ತಾರೆ ಮತ್ತು ಸಲಾಡ್ ಕೊಟ್ಟಿರ್ತಾರೆ. ಮಿಂಟ್ ಚಟ್ನಿಲಿ ಟೇಸ್ಟ್ ಮಾಡೋಣ. ಇಲ್ಲಿ ಇನ್ನೊಂದು ಸ್ಪೆಷಲ್ ಏನು ಅಂದರೆ ಚಿಕನ್ ಮಧ್ಯ ಕ್ಯಾಪ್ಸಿಕಮ್ ಚುಚ್ಚುತ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಏನು ಅಂದರೆ ಪೈನಾಪಲ್ ಕೂಡ ಇರುತ್ತೆ. ಸೊ ಇಲ್ಲಿ ತುಂಬ ಜನ ಬಂದ್ಬಿಟ್ಟು ಇಷ್ಟಪಡೋದೇನು ಪೈನಾಪಲ್ಲು. ಮಧ್ಯದಲ್ಲಿ ಒಂದೊಂದು ಪೀಸು ಪೈನಾಪಲ್, ಅದು ಕೂಡ ಅದೇ ಮಸಾಲದಲ್ಲಿ ಮ್ಯಾರಿನೇಟ್ ಆಗಿರುತ್ತೆ ಮತ್ತು ಸುಟ್ಟಿರೋದು. ಚಿಯರ್ಸ್. ಹಾಂ, ಅದ್ಭುತ. ಖಾರವಾಗಿ ಸೂಪರ್ ಆಗಿದೆ. ಇದಕ್ಕಿಂತ ಖಾರ ಇನ್ನೊಂದಿದೆ, ಸೊ ಅದು ಕೊಡೋದು. True passion shines and I'm through passing time. I choose stacking dimes. You snooze half the time while I move. ಸೊ ನೆಕ್ಸ್ಟು ಇನ್ನೊಂದು ಹರಿಯಾಲಿಗೆ ಹೋಗೋಣ ಅಂದ್ಕೊಂಡೆ. ಅದಕ್ಕೆ ಮುಂಚೆ ಪೈನಾಪಲ್ ಅವಲೇ ತಿನ್ನಲ್ಲ. ಸೊ ಅದಕ್ಕೋಸ್ಕರ ವೆಜ್ಜು ಸಪ್ರೇಟಾಗಿ ಪೈನಾಪಲ್ನೇ ತರಿಸ್ಕೊಂಡಿದ್ದೀನಿ. ಸೊ ಟೇಸ್ಟ್ ಮಾಡೋಣ. ಸೊ ನಾನ್ ವೆಜಿಟೇರಿಯನ್ಸು ವೆಜ್ಜೇನ ತಿನ್ನಬೇಕು ಅಂದರೆ ಇಲ್ಲಿ ಪೈನಾಪಲ್ನ ಟ್ರೈ ಮಾಡ್ಬೋದು. ತಿನ್ ಸ್ಲೈಸಸ್ ಕಟ್ ಮಾಡಿರ್ತಾರೆ ಪೈನಾಪಲ್ಲು. ಕ್ವಾಂಟಿಟಿ ಬೇಜಾನಿರುತ್ತೆ. ಮಾತಾಡ್ಕೊಂಡು ತಿನ್ನೋದು ಸಖತ್ ಕಷ್ಟ, ಏನು ಮಾಡೋಕ್ಕಲ್ಲ, ನಮ್ಮ ಕೆಲಸನೇ ಅದು. ಸೊ ಅದ್ಭುತವಾಗಿರುತ್ತೆ ಪೈನಾಪಲ್ಲು. ಅದು ಗೊತ್ತಲ್ಲ, ಅದು ಕಚ್ಚಿದ ತಕ್ಷಣ ಅದು ಜ್ಯೂಸಸ್ ರಿಲೀಸ್ ಮಾಡುತ್ತೆ. ಅದು ಕೂಡ ಅದು ಬಿಸಿನೀರು ಥರ ಇರುತ್ತೆ, ಬಿಸಿಯಾಗಿ ಸಿಹಿಯಾಗಿ. ಮೇಲ್ಗಡೆದು ಖಾರ ಮಸಾಲೆ ಅದ್ಭುತ. ಸೊ ಇದು ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ನಾನು ಈ ಬಾರ್ಬಿಕ್ಯೂ ಮಾಡಿದಾಗೆಲ್ಲ ಹೇಳ್ತೀನಿ. ಸೊ ಬಾರ್ಬಿಕ್ಯೂ ಹೆಸರಲ್ಲಿ ಕಲ್ತಿದ್ದು ಇದನ್ನು ತಿನ್ನೋದು. ಸೊ ಎಲ್ಲೋದು ಪೈನಾಪಲ್ ಇತ್ತು ಅಂದರೆ ಮಿಸ್ಟೇ ಮಾಡೋಲ್ಲ. ಇಲ್ಲೂ ಕೂಡ ಅಷ್ಟೇ. ಪೈನಾಪಲ್ ಅವತ್ತೇನೋ ಸಿಕ್ಕಿಲ್ಲ ಇವ್ರಿಗೆ ಅಂದರೆ ಜನ ಇಲ್ಲಿ ರೆಗ್ಯುಲರ್ ಕಸ್ಟಮರ್ಸು ಬೈದ್ಬಿಡ್ತಾರೆ. ಇರಲೇಬೇಕು ಎಲ್ಲರಿಗೂ. ಸೊ ಆ ಚಿಕನಲ್ಲೂ ಮಧ್ಯ ಸಿಕ್ಸಿ ಕೊಟ್ಟಿರ್ತಾರೆ. ಸೊ ಸಪ್ರೇಟಾಗಿ ಬೇಕು ಅಂದರೆ ಸಪ್ರೇಟಾಗಿ ಟ್ರೈ ಮಾಡ್ಬೋದು. ಈಗ ನೆಕ್ಸ್ಟು ಹರಿಯಾಲಿ ಚಿಕನ್ಗೆ ಹೋಗೋಣ. Ice in my veins, I've been driving this train. Years in this lane, there's no stopping this flame. Cause I came to the... ಸೊ ಹರಿಯಾಲಿಗೆ ತರಿಸ್ಕೊಂಡಿದ್ದೀನಿ. ಸೊ ಅದಕ್ಕೆ ಹೋಗಿದ್ದ ಮುಂಚೆ ನಾನು ಆವಾಗಲೇ ಸ್ಟಾರ್ಟಿಂಗಲ್ಲಿ ಹೇಳಿದೆ ಇಲ್ಲಿ ರ್ಯಾಬಿಟ್ಟು ಮತ್ತು ಡಕ್ ಸಿಗುತ್ತೆ ಅಂತ. ಸೊ ಅದನ್ನು ಟ್ರೈ ಮಾಡೋಕ್ಕೆ ಅಂತಲೇ ಬಂದಿದ್ದು. ಸೊ ಇಲ್ಲೇನಂದರೆ ಮುಂಚೆನೇ ಅವ್ರಿಗೆ ಹೇಳಬೇಕು. ಅವ್ರಿಗೆ ಹೇಳಿದಾಗ ಅವರು ತರಿಸ್ತಾರೆ. ಸೊ ನಾನು ಹೇಳಿದ್ದೆ, ಬಟ್ ಇವತ್ತು ಫುಲ್ ಮಾರ್ಕೆಟಲ್ಲಿ ಸಿಗಲೇ ಇಲ್ಲ ಅಂತ ಹೇಳಿದ್ರು. ಸೊ ಏನು ಮಾಡೋಕ್ಕಲ್ಲ, ಅದೃಷ್ಟ ಇಲ್ಲ. ನೆಕ್ಸ್ಟ್ ಟೈಮು ನೀವೇನೋ ಬಂದಾಗ ಇದ್ದರೆ ಯಾರಾದರೂ ಆರ್ಡ್ರ್ ಕೊಟ್ಟಿದ್ರೆ ಸಿಗುತ್ತೆ. ಸೊ ಇಲ್ಲಾಂದರೆ ನೀವು ಅವ್ರ ಫೋನ್ ನಂಬರ್ ಇರುತ್ತೆ, ಅಲ್ಲಿ ಕಾಲ್ ಮಾಡಿಬಿಟ್ಟು ಬೇಕಾದ್ರೆ ಆರ್ಡ್ರ್ ಮಾಡ್ಬೋದು. ಸಪ್ರೇಟಾಗಿ ಮಾಡಿ ಕೊಡ್ತಾರೆ ಆರ್ಡ್ರ್ ಬಂದಾಗ. ಯಾಕಂದರೆ ಅದು ಜಾಸ್ತಿ ಸೇಲ್ ಆಗೋಲ್ಲ. ಸೊ ಅದನ್ನು ತಿನ್ನೋದು ಕ್ಯಾಟಗರಿನೇ ಸ್ವಲ್ಪ ಜನ ಅಷ್ಟೇ ಇರೋದು, ಅದಕ್ಕೋಸ್ಕರ. ಸೊ ಈಗ ನೆಕ್ಸ್ಟು ಹರಿಯಾಲಿ ಚಿಕನ್. ಜಾಸ್ತಿ ಪ್ರೆಷರೇ ಕೊಡೋದು ಬೇಡ, ಹೆಂಗೆ ಬರುತ್ತೆ. ಫುಲ್ಲು ಇದು ಗ್ರೀನ್ ಚಿಲ್ಲಿ ಯೂಸ್ ಮಾಡಿರ್ತಾರೆ. ಲೈಟಾಗಿ ಫಸ್ಟು ತಿಂದಿದ ತಕ್ಷಣ ಟ್ಯಾಂಗಿನೆಸ್ ಬರುತ್ತೆ. ಆಮೇಲೆ ಗ್ರೀನ್ ಚಿಲ್ಲಿದು ಖಾರ ಮತ್ತು ಆ ಪುದೀನ ಫ್ಲೇವರು ಅದ್ಭುತ. ಸೊ ಇದೆ. ಸೊ ನೀವು ಒಬ್ರೊಬ್ರಿಗೆ ಒಂದೊಂದು ಇಷ್ಟ. ಒಬ್ಬೊಬ್ರಿಗೆ ಕೆಂಪು ಮೆಣಸಿನ್ಕಾಯಿದು ಇಷ್ಟ ಆಗುತ್ತೆ, ಗ್ರೀನ್ ಚಿಲ್ಲಿ ತಿನ್ನಲ್ಲ ಜಾಸ್ತಿ ಜನ. ಸೊ ಅವ್ರಿಗೆ ಅದು ಚಿಕನ್ ಟಿಕ್ಕಾ ಅಂತ ಮಸ್ಟ್ ಟ್ರೈ.
ಫುಲ್ಲು ಸ್ಪೈಸಿಯಾಗಿ ಮಸಾಲ ಭರಿತವಾಗಿರುತ್ತೆ. ಸೊ ಈ ಒಬ್ಬೊಬ್ಬರು ಈ ಥರ ಜಾಸ್ತಿ ಸ್ವಲ್ಪ ಖಾರವಾಗಿ ಈ ಗ್ರೀನ್ ಚಿಲ್ಲಿ ಇಷ್ಟಪಡ್ತಾರೆ. ಸೊ ಅವ್ರಿಗೆ ಅಂತ ಹರಿಯಾಲಿ ಚೆನ್ನಾಗಿದೆ. ಹಾಂ ಇನ್ನೂ ಅದೇ ಡಬಲ್ ರೋಸ್ಟ್ ಮಾಡಿಸ್ಬೋದು ಬೇಕಾದ್ರೆ, ಇನ್ನೂ ಜಾಸ್ತಿ ಇವತ್ತು ರೋಸ್ಟ್ ಮಾಡಿದ್ರೆ ಇನ್ನೂ ಸಾಲ ಇರುತ್ತೆ. ಸೊ ಕಸ್ಟಮೈಸ್ ಮಾಡಿಕೊಡ್ತಾರೆ, ನಿಮಗೆ ಸ್ಪೈಸಿ ಲೆವೆಲ್ ಕಮ್ಮಿ ಬೇಕು ಅಂದರೆ ಮಾಡಿಕೊಡ್ತಾರೆ, ಅದೇನು ತಲೆನೋವಿಲ್ಲ. ಒಂದು ಮೇಲ್ಗಡೆ ಹಾಕಿರೋ ಚಾಟ್ ಮಸಾಲ ಸೂಪರ್. ಇದಕ್ಕೆ ಮಿಂಟ್ ಚಟ್ನಿ ಜೊತೆ ಇನ್ನೂ ಜಾಸ್ತಿ ಆ ಮಿಂಟ್ ಫ್ಲೇವರ್ ಎಲ್ಲ ಬೇಕು ಅಂದರೆ ಮಿಂಟ್ ಚಟ್ನಿ ಜೊತೆ ಡಿಪ್ ಮಾಡ್ಬಿಟ್ಟು. ಆಮೇಲೆ ಇನ್ನೊಂದೇನು ಅಂದರೆ ಇಲ್ಲಿ ಸೀ ಫುಡ್ ಕೂಡ ಸಿಗುತ್ತೆ, ಪ್ರಾನ್ಸ್ ಸಿಗುತ್ತೆ, ಆಮೇಲೆ ಟೂನಾ ಸಿಗುತ್ತಂತೆ, ಎಲ್ಲನೂ ಸೀಸನಲ್ಲು. ಸೊ ಮೀನು ಆ ಥರ ಇವಾಗ ಶುರು ಆಗಿದೆ. ಸೊ ಇವಾಗ ಹಾಕ್ತಾರೆ. ಇವತ್ತು ಪ್ರಾನ್ಸ್ ಇದೆ, ಸೊ ಪ್ರಾನ್ಸು ಕೂಡ ಟ್ರೈ ಮಾಡೋಣ. ಸೊ ನೀವು ಬಂದಾಗ ಫುಲ್ ಮೆನು ಇದ್ದಾಗ ಕ್ರ್ಯಾಬ್ ಇರುತ್ತೆ, ಆಮೇಲೆ ಅದೇ ಹೇಳಿದಾಗ ಟೂನಾ ಇರುತ್ತೆ. ಮೀನು ಮಿಸ್ ಮಾಡಿದ್ರೆ ಟ್ರೈ ಮಾಡಿ, ಒಳ್ಳೆ ಮೀನದು. ನಾವು ಇನ್ನೂ ಟ್ರೈ ಮಾಡಿಲ್ಲ, ಮಾಡಬೇಕು. ನೆಕ್ಸ್ಟ್ ಟೈಮ್ ಬಂದಾಗ ಇಲ್ಲಿ ಟೇಸ್ಟ್ ಮಾಡ್ತೀವಿ. ಟೈಮ್ ಹೋಗ್ಬಿಟ್ಟು ನೆಕ್ಸ್ಟ್ ಡಿಶ್ಗೆ ಜಂಪ್ ಮಾಡೋಣ. ನೆಕ್ಸ್ಟ್ ಬಂದು ಮಲೈ ಟಿಕ್ಕಾನ ತರಿಸ್ಕೊಂಡಿದ್ದೀನಿ. ಸೊ ಟೇಸ್ಟ್ ಮಾಡೋಣ. ಇದು ಬಂದು ಬೋನ್ಲೆಸ್ ಬರುತ್ತೆ, ಫುಲ್ಲು ಜ್ಯೂಸಿಯಾಗಿ ಕಾಣಿಸ್ತಾ ಇದೆ. ಮೇಲ್ಗಡೆ ಒಂದು ರಾಶಿ ಬೆಣ್ಣೆನ ಹಚ್ತಾರೆ. ಸೊ ಎಲ್ಲ ಬೋನ್ಲೆಸ್ ಪೀಸಸ್ಸು. ಕೈಯಲ್ಲಿ ಇಟ್ಕೊಳಕ್ಕಾಗಲ್ಲ, ಬಿಸಿ ಸುಡ್ತಾ ಇದೆ, ತಿನ್ಬಿಡೋಣ. ಮಲೈ ಟಿಕ್ಕಾ ಬಂದ್ಬಿಟ್ಟು ಅಷ್ಟೊಂದು ಸ್ಪೈಸಿ ಇರೋಲ್ಲ. ಸೊ ಅದು ಎಲ್ಲರಿಗೂ, ಮಕ್ಕಳಿಗೆ ಯಾರ್ಯಾರು ಖಾರ ತಿನ್ನಲ್ಲ ಅವ್ರಿಗೆಲ್ಲರೂ ಸೆಟ್ ಆಗುತ್ತೆ. ಇನ್ನೊಂದೇನಂದರೆ ಒಂದು ಮೇಲ್ಗಡೆ ಸ್ಪೈಸಸ್ ಅವ್ರದ್ದು ಸ್ಪ್ರಿಂಕಲ್ ಮಾಡ್ತಾರೆ, ಆ ಪೆಪ್ಪರು ಇದೆಲ್ಲನೂ ಉಪ್ಪು ಎಲ್ಲ ಮಿಕ್ಸ್ ಆಗಿರೋದು. ಸೊ ಅದು ಉಪ್ಪು ಖಾರ ಅದೊಂದು ಫ್ಲೇವರ್ ಬರುತ್ತೆ ಮೇಲ್ಗಡೆ. ಅದನ್ನು ಬೇಕಾದ್ರೆ ಸ್ಕಿಪ್ ಮಾಡ್ಬೋದು ನೀವು. ಅದು ಇದಕ್ಕೆ ಹಾಕ್ಕೊಟ್ರು ಚಿಕನ್ ಟಿಕ್ಕಾ ಫಸ್ಟ್ ತಿನ್ನಲ್ಲ, ಕೆಂಪು ಕಲರು, ಅದಕ್ಕೆ ಸಾಕಷ್ಟು ಸ್ಟ್ರಾಂಗ್ ಆಗಿತ್ತು, ಅದಕ್ಕೆ ಸೆಟ್ ಆಗುತ್ತೆ. ಇದಕ್ಕೆ ಅಂದರೆ ನೀವು ಹಂಗೆ ಸಟಲಾಗಿ ತಿನ್ನಬೇಕು. ಸೊ ಅದನ್ನು ಸ್ಕಿಪ್ ಮಾಡ್ಕೊಂಡು ಟ್ರೈ ಮಾಡ್ಬೋದು. ಸಕ್ಕತ್ ಜ್ಯೂಸಿಯಾಗಿದೆ, ಬೋನ್ಲೆಸ್ ಪೀಸಸ್ಸು, ಬ್ರೆಸ್ಟ್ ಪೀಸಸ್ಸು. ಯಾರೋ ಹೇಳಿದರು ಬಿರಿಯಾನಿ ವೀಡಿಯೋ ಮಾಡಿದಾಗ, ಬೋನ್ಲೆಸ್ ಪೀಸಸ್ಸು ನಾರು ಥರ ಇರುತ್ತೆ, ಎಷ್ಟೇ ಬೇಯಿಸಿದ್ರೂ ಅದು ನಾರು ಆಗ್ತಾ ಇರುತ್ತೆ, ಜ್ಯೂಸಿ ಇರೋಲ್ಲ ಅಂತ. ಇದು ಜ್ಯೂಸಿ ಅಂತಾರೆ. ಸೊ ಆಲ್ವೇಸ್ ಮ್ಯಾರಿನೇಷನ್ನು ಮತ್ತು ಯಾವ ಥರ ಬೇಯಿಸ್ತಾರೆ ಅದ್ರ ಮೇಲೆ ಡಿಪೆಂಡ್. ಆಮೇಲೆ ಎಲ್ಲಿ ಕೊಂಡ್ಕೊತಾರೆ ಚಿಕನ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಚೆನ್ನಾಗಿದೆ. ಇದಕ್ಕೂ ಅಷ್ಟೇ ಮಧ್ಯೆ ಕ್ಯಾಪ್ಸಿಕಮ್ ಮತ್ತು ಇದು ಪೈನಾಪಲ್ನ ಇಟ್ಟಿರ್ತಾರೆ. ಇದನ್ನು ಗ್ರೀನ್ ಚಟ್ನಿ ಜೊತೆ, ಏನು ಮಿಂಟ್ ಚಟ್ನಿ ಇದೆ ಅದ್ರ ಜೊತೆ ತಿಂದರೆ ಇನ್ನೂ ಆ ಸ್ಟ್ರಾಂಗು ಸ್ವಲ್ಪ ಜಾಸ್ತಿ ಆಗುತ್ತೆ, ಕಿಕ್ ಹೊಡೆಯುತ್ತೆ. ನೆಕ್ಸ್ಟ್ ಇಷ್ಟು ಹೋಗೋಣ. No light, just the sun coming up on the horizon. I lose track of time, yeah, I move fast and climb. ಸೀ ಫುಡ್ಡಲ್ಲಿ ಪ್ರಾನ್ಸ್ ಇತ್ತು, ಸೊ ಪ್ರಾನ್ಸ್ ತರಿಸಿದ್ವಿ, ಪ್ರಾನ್ಸ್ ಬಾರ್ಬಿಕ್ಯೂ. ಇನ್ನೊಂದೇನೋ ಸ್ಪೆಷಲ್ ಅಂದರೆ ಇದು ಪ್ರಾನ್ಸ್ ಕೊಡ್ಬೇಕಾದ್ರೆ ಏನು ಮಾಡ್ತಾರೆ ಅಂದರೆ, ಇದು ಎಳೆಕೋಸು ಇರುತ್ತಲ್ಲ, ಅದು ಒಂದು ಎಲೆ ತೊಗೊಂಡ್ಬಿಟ್ಟು ಅದನ್ನು ಸುಟ್ಟುಬಿಟ್ಟು ಅದರೊಳಗಡೆ ಪ್ಲೇಸ್ ಮಾಡಿ ಕೊಡ್ತಾರಂತೆ. ಸೊ ಇದನ್ನು ಮೂರನ್ನು ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು ಅಂದರು. ಫಸ್ಟು ಪ್ರಾನ್ಸ್ ಒಂದು ತಿನ್ಬಿಡೋಣ, ಆಮೇಲೆ ಆ ಥರ ಟ್ರೈ ಮಾಡೋಣ. ಸುಟ್ಟಿರೋ ಪ್ರಾನ್ಸ್, ಇದು ಕೆಂಪು ಮಸಾಲ. ಹೊಗೆ ಕಾಣಿಸ್ತಾ ಅವಂಗೆ ಬರ್ತಾಯಿದೆ. ಪ್ರಾನ್ಸ್ಗೆ ಸಾಕಾಗಿದೆ. ಒಂಥರ ಹೆಂಗಾಯ್ತು ಗೊತ್ತಾ, ಈಗ ಲೈಟಾಗಿ ಪ್ರಾನ್ಸ್ ಗೀ ರೋಸ್ಟ್ ತಿಂದಂಗೆ ಅನಿಸ್ತು. ಆ ಮಸಾಲ ಅದೇ ಥರ ಇದೆ, ಸ್ಟ್ರಾಂಗಾಗಿ. ಕೆಂಪು ಮೆಣಸಿನ ಪುಡಿ ಹಾಕಿ ಯೂಸ್ ಮಾಡಿರೋದು. ಬೆಣ್ಣೆ ಹಚ್ತಾರಲ್ಲ ಚೆನ್ನಾಗಿ, ಬೆಣ್ಣೆ ಅದು ಕುದ್ದು ತುಪ್ಪ ಆಗ್ಬಿಡುತ್ತೆ. ಸೊ ಒಂಥರ ಆ ಥರ ಟೇಸ್ಟ್ ಬಂತು ಲೈಟಾಗಿ. ಆಮೇಲೆ ಆ ಪ್ರಾನ್ಸ್ದ ಸಿಹಿ ಅಂಶ ಇರುತ್ತೆ, ಮಾಂಸದಲ್ಲೇ ಇರುತ್ತೆ ಸಿಹಿ ಅಂಶ, ಅದ್ರದ್ದೊಂದು ಹಂಗೆ ಸ್ವೀಟು ಚೆನ್ನಾಗಿದ್ದು. ಅದು ಕೆಂಪು ಮಸಾಲ ನಾನು ಆವಾಗಲೇ ಹೇಳಿದೆ. ಇದು ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ನಾನು ಗ್ರೀನು ಜಾಸ್ತಿ ಖಾರ ಇರುತ್ತೆ ಅಂದ್ಕೊಂಡೆ, ಬಟ್ ಇದು ಮಸಾಲೆ ಭರಿತವಾಗಿ ಖಾರವಾಗಿ ಫುಲ್ಲು ಒಳ್ಳೆ ಕಿಕ್ಕು. ಜಾಸ್ತಿ ಜನ ಇದನ್ನೇ ತೊಗೊಂಡೋಗೋದು. ಇಷ್ಟ ಆಯಿತು ನನಗೆ. ಈಗ ಅವ್ರು ಹೇಳ್ದಂಗೆ ಟ್ರೈ ಮಾಡೋಣ. ಒಂದು ಸ್ಯಾಂಡ್ವಿಚ್ ಥರ ಮಾಡ್ಬೋದು, ಫುಲ್ಲು ಇಟ್ಕೊಂಡು ಇದನ್ನು ಫುಲ್ಲು ಹಾಕ್ಕೊಂಡು ಸುತ್ಕೊಂಡು ತಿನ್ಬೋದು. ಬಟ್ ಎಲ್ಲರೂ ತಿನ್ನಬೇಕಲ್ಲ, ಅದಕ್ಕೆ ಏನು ಮಾಡ್ತೀನಿ ಅಂದರೆ ನಮ್ಮ ಸಂತೋಷ್ ಅವ್ರು ತಿನ್ನಬೇಕು, ಅವ್ರಿಗೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ತೊಗೊಂಡು ಒಂದು ಪ್ರಾನ್ಸ್ ಇಟ್ಕೊಂಡು ಅದ್ರ ಮೇಲೆ ಸಲಾಡ್ ಹಾಕ್ಕೊಂಡು ಸೂಪರ್. ನೀವು ಟ್ರೈ ಮಾಡೋ ಥರ. ಇಲ್ಲ ನಾನು ಅವಾಗ ಹೇಳ್ದಂಗೆ ಒಬ್ಬರೇ ತಿಂತಾಯಿದ್ದೀರಾ, ಶೇರ್ ಮಾಡ್ತಾಯಿಲ್ಲ ಅಂದರೆ ಆ ಫುಲ್ಲು ಕೋಸಲ್ಲೇ ಇದನ್ನು ಹಾಕ್ಕೊಂಡು ಫುಲ್ ಸುತ್ತಕೊಂಡು ತಿನ್ಬಿಡಿ, ಇನ್ನೂ ಮಜಾ ಇರುತ್ತೆ. ಇಷ್ಟ ಆಯಿತು. ಸೊ ಇನ್ನೂ ಅದೇ ಹೇಳ್ದಂಗೆ ಅವರು ಇಂಟರ್ವ್ಯೂನಲ್ಲಿ ಹೇಳಿದ್ರು, ಸೊ ಸೀಸನ್ಗೆ ಯಾವ ಮೀನು ಸಿಗುತ್ತೆ ಆ ಥರ ಮಾಡ್ತಾಯಿರ್ತಾರೆ. ಸೊ ಬೇರೆ ನೀವು ಬಂದಾಗ ಏನಾದರೂ ಇತ್ತು, ಕ್ರ್ಯಾಬ್ ಇತ್ತು ಅಂದರೆ ಟ್ರೈ ಮಾಡಿ. ಕ್ರ್ಯಾಬ್ ಸುಟ್ಟಿರೋ ಕ್ರ್ಯಾಬು ಇನ್ನೂ ಸಗದ ಇರುತ್ತೆ. ಸೊ ಇದೇ ಥರ ಏನಂತೆ ಸೇಮು ಪ್ರಾನ್ಸ್ ಥರನೇ, ಅದರಲ್ಲಿ ಇನ್ನು ಸ್ವಲ್ಪ ಸಿಹಿ ಅಂಶ ಸ್ವಲ್ಪ ಜಾಸ್ತಿ ಇರುತ್ತೆ, ಬಟ್ ಬಂಗಾರದಂಗೆ ಇರುತ್ತೆ. ಅದನ್ನು ಟ್ರೈ ಮಾಡೋದು ಮಿಸ್ ಮಾಡಿಬಿಡಿ. ಸೊ ಇದನ್ನು ಖಾಲಿ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಒಂದು ಸಣ್ಣ ಬ್ರೇಕ್ ನಂತರ. ನಮ್ಮ ಸಂತೋಷ್ ಅವ್ರು ತಿನ್ನಬೇಕು, ಹರ್ಷ ತಿನ್ನಬೇಕು. ಚಿಯರ್ಸ್. ಸೊ ಫೈನಲಾಗಿ ಇಲ್ಲಿಗೆ ಬಂದಾಗ ಮೇನ್ ಟ್ರೈ ಮಾಡಬೇಕಾಗಿರೋದು ಬಂದು ಚಿಕನ್ ಟಿಕ್ಕಾ, ಕೆಂಪು ಕಲರ್ ಮಸಾಲ. ಅದು ಮಸ್ಟ್ ಟ್ರೈ, ಒಳ್ಳೆ ಕಿಕ್ ಕೊಡುತ್ತೆ. ಈ ಥರ ನಮ್ಮ ಥರ ಕ್ಲೈಮೇಟನ್ನು ಸಿಕ್ಬಿಡ್ತು, ಮಳೆ ಬಂದು ನಿಂತಿತ್ತು, ಚಳಿ ಇತ್ತು ಅಂದರೆ ಇನ್ನೂ ಸಖತ್ತಾಗಿರುತ್ತೆ. ಬಿಸಿ ಬಿಸಿ ತಿಂತಾಯಿದ್ರೆ ಟೈಮ್ ಪಾಸು. ಒಂದು ಕಡ್ಡಿಗಂತೂ ನಿಲ್ಲಿಸಲ್ಲ, ಒಂದು 2 ಸ್ಟಿಕ್ಕು 3 ಸ್ಟಿಕ್ಕು ತಿಂತೀವಿ. ಚೆನ್ನಾಗಿತ್ತು, ಅದನ್ನು ಟ್ರೈ ಮಾಡ್ಬೋದು. ಇನ್ನು ಸ್ವಲ್ಪ ಅದಕ್ಕೆ ಎಕ್ಸ್ಟ್ರಾ ಮೇಲ್ಗಡೆ ಮಸಾಲ ಸ್ಪ್ರಿಂಕಲ್ ಮಾಡಿರ್ತಾರಲ್ಲ, ಚಾಟ್ ಮಸಾಲ, ಅದಂತೂ ಸಖತ್ತಾಗಿರುತ್ತೆ. ಸೊ ಉಪ್ಪು ಖಾರವಾಗಿರುತ್ತೆ. ಮತ್ತು ಅದರಲ್ಲೂ ಮಸಾಲದಲ್ಲೂ ಫುಲ್ಲು ಇಂಟೆನ್ಸಾಗಿ ಖಾರ, ಶುಂಠಿ ಬೆಳ್ಳುಳ್ಳಿ ಘಮ ಎಲ್ಲ ಯಥೇಚ್ಛವಾಗಿರುತ್ತೆ.
ಅಂದರೆ ಮಧ್ಯ ಇದು ಬೇರೆ ಸುಚ್ಚಿರ್ತಾರೆ ಪೈನಾಪಲ್ಲು ಮತ್ತು ಕ್ಯಾಪ್ಸಿಕಮ್ಮು. ಸೊ ಕ್ಯಾಪ್ಸಿಕಮ್ ಸೈಡಲ್ಲಿ ಇಟ್ಬಿಟ್ಟು ಪೈನಾಪಲ್ ತಿಂದರೆ ಇನ್ನೂ ಮಜಾ ಇರುತ್ತೆ. ಬೇಕಾದ್ರೆ ಪೈನಾಪಲ್ಲು ಕೂಡ ಸಪ್ರೇಟಾಗಿ ಮಾಡಿಸ್ಕೊಂಡು ಟ್ರೈ ಮಾಡ್ಬೋದು. ಸೊ ನಾನ್ ವೆಜಿಟೇರಿಯನ್ಸು ಅಪರೂಪಕ್ಕೆ ಪೈನಾಪಲ್ ತಿಂತೀನಿ ಅಂದರೆ ಅದನ್ನು ಟ್ರೈ ಮಾಡ್ಬೋದು. ಸೊ ಅಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ಸೊ ಪ್ಯೂರ್ ವೆಜಿಟೇರಿಯನ್ಸು ತಿನ್ನೋಕ್ಕಾಗೋದಿಲ್ಲ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನೆಕ್ಸ್ಟ್ ಏನೋ ಟ್ರೈ ಮಾಡ್ತೀರಾ ಅಂದರೆ ಮಲೈ ತಿನ್ಬೋದು. ಖಾರ ತಿನ್ನೋಣ, ಖಾರ ಬೇಡ, ಫುಲ್ಲು ಲೈಟ್ ಆಗಿರಬೇಕು, ಜ್ಯೂಸಿ ಆಗಿರಬೇಕು ಅಂದರೆ ಮಲೈ ಟಿಕ್ಕಾ ಚೆನ್ನಾಗಿರುತ್ತೆ. ಸೊ ಅದ್ರ ಮೇಲೆ ಅದನ್ನು ಹೇಳ್ದಂಗೆ ಅದು ಚಾಟ್ ಮಸಾಲ ಸ್ಪ್ರಿಂಕಲ್ ಮಾಡಿಸ್ಕೊಂಬಿಡಿ, ಹಾಗೆ ತಿನ್ನಿ, ಚೆನ್ನಾಗಿರುತ್ತೆ. ಖಾರ ಬೇಕು ಅಂದರೆ ಬೇಕಾದ್ರೆ ಮಿಂಟ್ ಚಟ್ನಿ ಇರುತ್ತಲ್ಲ ಜೊತೆಲಿ, ಅದು ಒಳ್ಳೆ ಕಾಂಬಿನೇಷನ್ ಕೊಡುತ್ತೆ. ಆಮೇಲೆ ಸೀ ಫುಡ್ ಇದ್ದರೆ ಮಿಸ್ಸೇ ಮಾಡಿದ್ರೆ ಸೀ ಫುಡ್ನ ಟ್ರೈ ಮಾಡಿ. ಟೂನಾ ಸಿಗುತ್ತೆ ಅಂತ ಹೇಳ್ಬಿಟ್ರು, ಟೆಂಪ್ಟ್ ಮಾಡಿಬಿಟ್ರು, ಬಟ್ ಸಿಕ್ಕಿಲ್ಲ, ಸೀಸನ್ ಇಲ್ಲ. ಸೊ ಅದು ಇದ್ದಿದ್ರೆ ಇನ್ನೂ ಸಖತ್ತಿರೋದು, ಟ್ರೈ ಮಾಡ್ಬೋದಾಗಿತ್ತು. ಒಂದ್ಸಲ ಇನ್ನೂ ಟ್ರೈ ಮಾಡಿಲ್ಲ, ಎಲ್ಲೂ ಕೇಳಿಲ್ಲ. ಸೊ ಈ ಥರ ಬಾರ್ಬಿಕ್ಯೂ ಕಾನ್ಸೆಪ್ಟಲ್ಲಿ ಟೂನಾ ಮಾಡೋದು. ಸೊ ಇಲ್ಲಿ ಬಂದಾಗ ಇದ್ದರೆ ಅದನ್ನು ಮಿಸ್ ಮಾಡಿದ್ರೆ ಟ್ರೈ ಮಾಡಿ. ಮತ್ತು ಪ್ರಾನ್ಸ್ ಅಂತೂ ಮಿಸ್ ಮಾಡಲೇಬಾರ್ದು, ಟ್ರೈ ಮಾಡಲೇಬೇಕು. ಇದರಲ್ಲಿ ಕ್ಯಾಬೇಜಲ್ಲಿ ಇಟ್ಕೊಡ್ತಾರಲ್ಲ ಅದ್ರ ಜೊತೆ ತಿನ್ನೋದಕ್ಕೆ ಒಂಥರ ಮಜಾ ಇರುತ್ತೆ. ಆ ಸ್ವೀಟಾಗಿ ಸ್ವಲ್ಪ ಅದರದ್ದು ಮಾಂಸದಲ್ಲಿ ಮತ್ತು ಅದು ಖಾರ ಎಲ್ಲ ಆ್ಯಡ್ ಆಗುತ್ತೆ. ಆ ಕೆಂಪು ಮಸಾಲದು ಮಿಸ್ಸೇ ಮಾಡಿದ್ರೆ ಟ್ರೈ ಮಾಡಿ. ಆಮೇಲೆ ನೆಕ್ಸ್ಟು ಬೇಕಾದ್ರೆ ಹರಿಯಾಲಿ ಟ್ರೈ ಮಾಡ್ಬೋದು. ಅದು ಅದೇ ಗ್ರೀನ್ ಚಿಲ್ಲಿ ಪುದೀನ ಎಲ್ಲ ಬೆಸ್ಟು. ಗ್ರೀನ್ ಚಿಲ್ಲಿ ಮತ್ತು ಪುದೀನ ಇರುತ್ತೆ ಮಸಾಲದಲ್ಲಿ, ಚೆನ್ನಾಗಿರುತ್ತೆ. ನಾನು ತುಂಬ ಖಾರ ಇರುತ್ತೆ ಅಂದ್ಕೊಂಡೆ, ಬಟ್ ಅಷ್ಟೊಂದು ಖಾರ ಇಲ್ಲ ಅದು ಕೂಡ. ಸೊ ಮಿಂಟ್ ಫ್ಲೇವರ್ ಸ್ವಲ್ಪ ಯಥೇಚ್ಛವಾಗಿ ಬರುತ್ತೆ, ಅದನ್ನು ಟ್ರೈ ಮಾಡ್ಬೋದು. ಸೊ ಅವಾಗ ಹೇಳ್ದಂಗೆ ಎಕ್ಸಾಟಿಕ್ ಮೀಟ್ ಬೇಕು ಅಂದರೆ ಮುಂಚೆನೇ ಆರ್ಡರ್ ಮಾಡಬೇಕು. ಇಲ್ಲಾಂದರೆ ಬರೀ ಚಿಕನ್ ಸಿಗುತ್ತೆ, ವೆರೈಟಿ ಸಿಗುತ್ತೆ, ಲೆಗ್ ಪೀಸ್ ಸಿಗುತ್ತೆ, ತೈ ಪೀಸ್ ಸಿಗುತ್ತೆ, ಬ್ರೆಸ್ಟ್ ಪೀಸ್ ಸಿಗುತ್ತೆ. ಸೊ ಆ ಥರ ಲಾಲಿಪಾಪ್ ಸಿಗುತ್ತಂತೆ. ಸೊ ನೀವು ಯಾವ್ದು ಬೇಕಾದ್ರೂ ನಿಮ್ಮ ಫೇವ್ರೇಟು ಪೀಸ್ನ ಟ್ರೈ ಮಾಡ್ಬೋದು. ಆಮೇಲೆ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಕೂಡ ಕೊಟ್ಟಿರ್ತೀವಿ, ಬಂದ್ಬಿಡ್ಬೋದು ಡೈರೆಕ್ಟಾಗಿ. ವಾಟರ್ ಟ್ಯಾಂಕ್ ಹತ್ರನೇ ಇರೋದು. ಸೊ ಇಲ್ಲಿ ಬಂದರೆ ಲೈನಾಗೆ ಇಲ್ಲಿ ಬಾರ್ಬಿಕ್ಯೂ ತಿನ್ಕೊಂಡು ಆ ಕಡೆ ಅಲ್ಲಿ ಮೀನು ಕೂಡ ಸಿಗುತ್ತೆ ಎದುರುಗಡೆ, ವೀರನ್ನು ಫಿಶು ತವಾ ಫ್ರೈ. ಸೊ ಅವ್ರ ಹತ್ರ ಮೀನು ತಿನ್ಕೊಂಡು ಆ ಕಡೆ ಹೋದರೆ ನಮ್ಮ ಗೋಪಾಲ್ ಅಂತ ಇದೆ, ಗೋಪಾಲ್ ಕಬಾಬ್ ಸೆಂಟ್ರ್ ಇದೆ. ಸೊ ಅಲ್ಲಿ ಕಬಾಬು ತಿನ್ಕೊಂಡು ಹೋಗ್ಬೋದು. ಅಂದರೆ ಫುಡ್ ಸ್ಟ್ರೀಟ್ ಥರ ಆಗ್ಬಿಟ್ಟಿದೆ ಇಲ್ಲಿ ನಮ್ಮ ಏರಿಯಾ. ಸೊ ಒಂದ್ಸಲಿ ವಿಸಿಟ್ ಮಾಡಿ. ಆಮೇಲೆ ಕೊನೆಯದಾಗಿ ನಮ್ಮ ಚಾನಲ್ನ ಸ್ಪಾನ್ಸರ್ ಮಾಡ್ತಾ ಇರೋದು ಸ್ವಸ್ತಿಕ್ಸ್ ಮಸಾಲಾನು ಟ್ರೈ ಮಾಡೋದು ಮರಿಬೇಡಿ. ಸೊ ಅದರಲ್ಲೂ ರೆಡಿಮೇಡ್ ಮಸಾಲಾಸು ಮತ್ತು ಪ್ರೀಮಿಯಂ ಮಸಾಲಾಸ್ ಕೂಡ ಎಲ್ಲ ಸಿಗುತ್ತೆ. ಇನ್ನೊಂದೇನಂದರೆ ನಿಮ್ಮ ಮನೆ ಹತ್ರ ಎಲ್ಲೋ ಸ್ಟೋರ್ಸಲ್ಲಿ ಸಿಕ್ಕಿಲ್ಲ ಅಂದರೆ ಅವ್ರದ್ದು ವೆಬ್ಸೈಟಿಂದ ನೀವು ಆನ್ಲೈನಲ್ಲಿ ಡೆಲಿವರಿ ತೊಗೊಂಬಿಡು, ಆಲ್ ಓವರ್ ಇಂಡಿಯಾ ಡೆಲಿವರಿ ಮಾಡ್ತಾರೆ. ಸೊ ಡಿಸ್ಕ್ರಿಪ್ಷನಲ್ಲಿ ಮತ್ತು ಇಲ್ಲಿ ಡಿಸ್ಪ್ಲೇನಲ್ಲಿ ಬರ್ತಾ ಇರುತ್ತೆ ವೆಬ್ಸೈಟ್ ಲಿಂಕು, ಚೆಕ್ ಮಾಡಿ. ಕೊನೆಯದಾಗಿ ಈ ವಿಡಿಯೋ ಇಷ್ಟ ಆಗಿದ್ರೆ ಜಾಸ್ತಿ ಲೈಕ್ ಮಾಡಿಬಿಟ್ಟು ತುಂಬ ಶೇರ್ ಮಾಡಿ. ಸುತ್ತಮುತ್ತ ಕುಮಾರಸ್ವಾಮಿ ಲೇಔಟು ಸುತ್ತಮುತ್ತ ಇರೋರಿಗೆಲ್ಲ ಗೊತ್ತಾಗಲಿ ಇಲ್ಲಿ ಒಳ್ಳೆ ಬಾರ್ಬಿಕ್ಯೂ ಸಿಗುತ್ತೆ ಅಂತ. ಆಮೇಲೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಇದೇ ಥರ ವೀಡಿಯೋಸ್ ಬೇಕು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಮಸ್ಕಾರ.